ಸರಿ, ಶಿವ ಇನ್ಮೇಲಿಂದ ಬದಲಾಗಬೇಕು. ಬದಲಾಗ್ತಾನೆ, ನಾನು ಬದಲಾಯಿಸ್ತೀನಿ. ಶಿವ ಮುಂಚೆನ ಥರ ಬದಲಾಗೇ ಆಗ್ತಾನೆ. ಬೇಡ ಕಣಮ್ಮ, ಅವ್ನು ಮುಂಚೆ ಥರ ಇಲ್ಲ. ನನ್ನ ಮಾತು ಕೇಳಿ. ಶಿವ, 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 ನಾನು ಮೊದಲೇ ಹೇಳಿದೆ ಕಣಮ್ಮ, ಅವ್ನು ಮುಂಚೆ ಥರ ಇಲ್ಲ ಅಂತ. ಪರವಾಗಿಲ್ಲ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು. ಹೇಳಮ್ಮ, ಅವ್ನು ಬದಲಾಗ್ತಾನೆ ಅಂದರೆ ನಾನೇನು ಬೇಕಾದರೂ ಮಾಡೋಕ್ಕಡಿ. ನೀವು ಇಲ್ಲಿವರೆಗೂ ಅವನನ್ನ ಹೇಗೆ ನೋಡ್ಕೊತ ಇದ್ರು, ಇನ್ನು ಮುಂದೇನೂ ಅದೇ ರೀತಿನಲ್ಲೇ ನೋಡ್ಕೊಳ್ಳಿ. ಅವನನ್ನ ಹೇಗೆ ಎಲ್ಲಿ ಯಾವಾಗ ಬದಲಾಯಿಸೋಕ್ಕೆ ಟೈಮ್ ಬರುತ್ತೋ ನಮಗೆ ಗೊತ್ತಿಲ್ಲ. ಅಲ್ಲಿವರೆಗೂ ಅವನ ಹಾಗೆ ಇರಲಿ. ನೋಡಮ್ಮ, ನಿನಗೆ ಇವಾಗಲೇ ಒಂದು ಮಾತು ಹೇಳ್ಬಿಡ್ತೀನಿ. ನಿನಗೆ ಅವನಿಂದ ಖುಷಿ ಸಿಗುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ. ಆದರೆ ಏನಾದರೂ ಬೇಜಾರಾದರೆ ದಯವಿಟ್ಟು ನೋಡ್ಕೋಬೇಡ. ಯಾಕಂದರೆ ಒಂದು ಹೆಣ್ಣಿನ ಕಣ್ಣೀರು ಯಾವತ್ತೂ ಒಂದು ಗಂಡಿ ಒಳ್ಳೇದಲ್ಲ. ಚಚ, ಹಾಗೆಲ್ಲ ಏನೂ ಅನ್ಕೋಬೇಡಿ. ಶಿವ ಮೊದಲಿನ ಹಾಗೆ ಚೇಂಜ್ ಆದರೆ ಅಷ್ಟೇ ಸಾಕು. ಆ್ಯಂಡ್ ಇನ್ನೊಂದು ವಿಷಯ, ಶಿವ ಇನ್ಮೇಲಿಂದ ನನ್ನ ಜವಾಬ್ದಾರಿ. ನೀವು ಜಾಸ್ತಿ ಅವನ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಮೇಡಮ್, ಡೈಲಿ ಇಲ್ಲಿಯೇ ಕುಡಿದ್ಬಿಟ್ಟು ಮಲ್ಕೊಂಡು ಕರ್ಕೊಂಡು ಹೋಗಿ ಅವನ್ನ.
ಶಿವ, ನೀ ನೋನ ಮರಿಬೇಕು ಅಂತ ಕುಡಿಯೋದಾದ್ರೆ ಇನ್ನೂ ಅದು ಎಷ್ಟು ದಿನ ಅಂತ ಕುಡಿತೀಯ? ನಿಜ, ಆ ನೋನ ಮರೆಯೋದೆಲ್ಲ ತುಂಬಾನೇ ಕಷ್ಟ. ಹಾಗಂತ ನಿನ್ ಜೀವನನೇ ನೀನೇ ಹಾಳು ಮಾಡ್ಕೊಳ್ತಾ ಇದೀಯ. ಜೀವನ ಅಂದ್ರೆ ಏನಂತ ನಿನಗೂ ಗೊತ್ತು. ಇಲ್ಲಿ ಯಾರೂ ಶಾಶ್ವತ ಅಲ್ಲ, ಎಲ್ಲರೂ ಒಂದಲ್ಲ ಒಂದಿನ ಹೋಗೋರೆ. ಶಿವ, ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್. ಶಿವ, ನಿನ್ ಮೊದಲು ಹೇಗಿದ್ದೆ ಇವಾಗ ಹೇಗಿದೆ ಅಂತ ಒಂದ್ಸರಿ ನಿನ್ನ ನೋಡ್ಕೋ. ನಿನ್ನೇ ನಂಬಿ ಬದುಕ್ತಿರೋ ನಿಮ್ಮ ಅಣ್ಣನ ಮುಖ ಒಂದ್ಸರಿ ನೋಡು. ಅವ್ರ ಕಣ್ಣೇ ನಿಂಗೆ ಕಾಣಿಸ್ತಾ ಇಲ್ವಾ? ನಿನ್ ಜೀವನನ ನೀನ್ ಆಲ್ರೆಡಿ ಹಾಳು ಮಾಡ್ಕೊಂಡಿದ್ಯಾ. ನಿನ್ನ ನಮ್ದವ್ರ ಜೀವನ ಯಾಕೆ ಹಾಳು ಮಾಡ್ತಾ ಇದೀಯ? ಅರ್ಥ ಮಾಡ್ಕೊಳ್ಳೋ, ಯು ಈಡಿಯಟ್. ಏಯ್, ನಾನ್ ಹಿಂಗಾಗಿರೋದಕ್ಕೆ ಕಾರಣ ಏನಂತ ಗೊತ್ತಾ ನಿನಗೆ? ಪ್ರತಿದಿನ ನನ್ನ ಮೈಂಡಲ್ಲಿ ಏನು ಓಡುತ್ತಾ ಅಂತ ಗೊತ್ತಾ ನಿನಗೆ? ಒಂದೊಂದು ಕ್ಷಣನೂ ನಾನು ಏನು ಅನ್ಕೊಂತೀನಿ ಅಂತ ಗೊತ್ತಾ ನಿನಗೆ? ನನ್ನ ನೋವು ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ. ಅದನ್ನ ನಾನು ಮರೆಯೋದೇ ಹೆಂಗೆ? ಏನೇ ಇವಾಗ ನನ್ನ ನೆಮ್ಮದಿಯಾಗಿ ಬದುಕೋಕು ಬಿಡಲ್ವಾ ನೀನು? ಛೇ, ಯಾ ನೋವು ಬಗ್ಗೆ ಹೇಳ್ತಾ ಇದೆಯಾ ಶಿವ? ನಿಂಗೆ ಗೊತ್ತಾ, 2 ವರ್ಷದ ಹಿಂದ್ಗಡೆ ನನ್ನ ಇಡೀ ಫ್ಯಾಮಿಲಿ ರೋಡ್ ಆಕ್ಸಿಡೆಂಟ್ನಲ್ಲಿ ನಾನು ಕಳ್ಕೊಂಡೆ. ಇವಾಗ ನಾನು ಒಬ್ಬೊಂಟಿಯಾಗಿ ನನ್ನ ಜೀವನ ತಳ್ತಾ ಇಲ್ವಾ? ನಾನು ಇವಾಗ ಒಬ್ಬಳೇ ಏಕಾಂಗಿಯಾಗಿ ದಿನ ತಳ್ತಾ ಇದ್ದೀನಿ. ನನ್ನ ಜೀವನನ ನಾನು ಏನು ಅಂತ ಅರ್ಥ ಮಾಡ್ಕೊಂಡು ಬದುಕ್ತಾ ಇಲ್ವಾ? ಶಿವ, ಎಲ್ರದ್ದು ಅವ್ರದೇ ಆದಂಥ ಸಾವಿರಾರು ಕಷ್ಟಗಳು ನೋವುಗಳು ಇರ್ತವೆ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಬದುಕೋದೆ ಜೀವನ. ನೀನು ಅರ್ಥ ಮಾಡ್ಕೊಳ್ತೀಯ ಅಂತ ನಿಂಗೆ ಹೇಳ್ತಿದ್ದೀನಿ. ಇನ್ನು ಮುಂದೆ ನಿನ್ನ ಇಷ್ಟ. ಬರ್ತೀನಿ ಶಿವ, ಟೇಕ್ ಕೇರ್. ಶಿವಾ!